ಹಾಯ್ ಗೈಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ನಾನು ಸ್ವಾತಿ. ನಾನು ಇವತ್ತಿನ ವಿಡಿಯೋದಲ್ಲಿ ನಿಮಗೆ ಡಿಶ್ ವಾಷರ್ ರಿವ್ಯೂನ ಶೇರ್ ಮಾಡ್ಕೊತಾ ಇದ್ದೀನಿ. ನಮ್ಮನೆಗೆ 15 ಡೇಸ್ ಆಯಿತು ನಾವು ಡಿಶ್ ವಾಷರ್ನ ತಗೊಂಡು. ನಾನು ರೆಗ್ಯುಲರ್ ಆಗಿ ಯೂಸ್ ಮಾಡಿ ಇವತ್ತಿನ ವಿಡಿಯೋ ನಿಮಗೆ ಆನೆಸ್ಟ್ ರಿವ್ಯೂ ಕೊಡ್ತಾ ಇದ್ದೀನಿ. ಇದು ಯಾಕಂದರೆ ಯಾವುದೇ ರೀತಿ ಕೊಲಾಬ್ರೇಷನ್ ವಿಡಿಯೋ ಅಲ್ಲ, ನಾವೇ ನಮ್ಮ ಸ್ವಂತ ದುಡ್ಡಿಂದ ತಗೊಂಡಿರೋ ಡಿಶ್ ವಾಷರ್. 15 ಡೇಸಿಂದ ನಾನು ರೆಗ್ಯುಲರ್ ಆಗಿ ಯೂಸ್ ಮಾಡಿ ನಾನು ಈ ರಿವ್ಯೂನ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ತುಂಬ ಕ್ವಶನ್ಸ್ ಕೂಡ ನನಗೆ ಬರ್ತಾ ಇತ್ತು, ಸ್ವಾತಿ ತಿಂಗಳಿಗೆ ಕರೆಂಟ್ ಬಿಲ್ ಎಷ್ಟು ಬರ್ಬೋದು, ಆ್ಯಂಡ್ ನೀರು ಬಿಲ್ ಎಷ್ಟಾಗುತ್ತೆ, ಅದಕ್ಕೆ ಪೌಡರ್ ಎಲ್ಲ ಹಾಕ್ಬೇಕಲ್ಲ ಅದಕ್ಕೆಲ್ಲ ತಿಂಗಳಿಗೆ ಎಷ್ಟು ಖರ್ಚಾಗುತ್ತೆ, ಆ್ಯಂಡ್ ಪಾತ್ರೆ ಕ್ಲೀನಾಗಿ ಹೋಗುತ್ತಾ, ಈ ಜಿಡ್ಡಿನ ಪಾತ್ರೆ ಆಗಿರ್ಬೋದು ಇಲ್ಲಾಂದರೆ ಈ ಟೀ ಮಾಡಿರೋ ಪಾತ್ರೆ ಅದೆಲ್ಲ ಕ್ಲೀನಾಗಿ ಕ್ಲೀನ್ ಆಗುತ್ತಾ ಅನ್ನೋದು ಒಂದು ಅಷ್ಟು ಜನಕ್ಕೆ ಡೌಟ್ಸ್ ಇತ್ತು. ಸೊ ಇವತ್ತಿನ ವಿಡಿಯೋದಲ್ಲಿ ನಿಮ್ಮ ಎಲ್ಲ ಡೌಟ್ನು ಕ್ಲಿಯರ್ ಮಾಡ್ತೀನಿ, ಆ್ಯಂಡ್ ಈ ವಿಡಿಯೋ ನಿಮಗೆ ಹೆಲ್ಪ್ ಆ್ಯಂಡ್ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್, ಶೇರ್ ಆ್ಯಂಡ್ ಕಮೆಂಟ್. ಬನ್ನಿ ನೋಡೋಣ ಫುಲ್ ರಿವ್ಯೂ ಹೇಗೆ ಯೂಸ್ ಮಾಡೋದು ಆ್ಯಂಡ್ ಹೇಗೆ ಕ್ಲೀನ್ ಆಗುತ್ತೆ ಏನು ಎತ್ತ ಎಲ್ಲಾನು. ಓಕೆ, ಬನ್ನಿ ನೋಡ್ಕೊಬರೋಣ. ಇದು ನಮ್ಮ ಎಲ್ ಜಿ ಡಿಶ್ ವಾಷರ್. ಈ ಥರ ಬರುತ್ತೆ, ಸ್ಟೈನ್ಲೆಸ್ ಸ್ಟೀಲ್ ಫಿನಿಶ್ ಇದೆ, ತುಂಬ ರಿಚ್ ಲುಕ್ ಕೊಡುತ್ತೆ, ತುಂಬ ಚೆನ್ನಾಗಿದೆ. ಇದಕ್ಕೆ ನಾವು ಎಕ್ಸ್ಟ್ರಾ ಲೆಗ್ಸ್ನ ಆ್ಯಡ್ ಮಾಡಿದ್ದೀವಿ, ಅದು ಆಪ್ಷನಲ್, ನಿಮಗೆ ಬೇಕಾದ್ರೆ ನೀವು ಆ್ಯಡ್ ಮಾಡ್ಬೋದು, ಇಲ್ಲಾಂದರೆ ಸ್ಟ್ಯಾಂಡ್ ಸಿಗುತ್ತೆ, ಸ್ಟ್ಯಾಂಡ್ ಕೂಡ ಬೈ ಮಾಡ್ಬೋದು. ತುಂಬಾ ಚೆನ್ನಾಗಿದೆ ನೋಡಿ, ಎಷ್ಟು ಸ್ಟೈನ್ಲೆಸ್ ಲುಕ್, ಸಕ್ಕದಾಗಿದೆ. ಆ್ಯಂಡ್ ಇದ್ರದ್ದೊಂದು ಕೋಡ್ ಬರುತ್ತೆ ಎಲ್ ಜಿದು, ಇದೇ ನೀವು ತೊಗೊಬೇಕಂದ್ರೆ ಅದನ್ನು ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಚೆಕ್ ಮಾಡಿ. ಅಮೆಝಾನಲ್ಲಿ ಸಿಗುತ್ತೆ, ರಿಲಯನ್ಸ್ ಡಿಜಿಟಲಲ್ಲಿ ಸಿಗುತ್ತೆ, ಇಲ್ಲ ಕ್ರೋಮಲ್ಲಿ ಸಿಗುತ್ತೆ, ನಿಮ್ಗೆ ಎಲ್ಲಿ ಬೇಕು ನೀವು ಅಲ್ಲೋಗಿ ತೊಗೋಬೋದು. ಇದು ಟ್ರೂ ಸ್ಟ್ರೀಮ್ ಅಂತ, ಸ್ಪಾರ್ಕ್ಲಿಂಗ್ ಕ್ಲೀನ್ ಡಿಶಸ್ ಲೆಸ್ ವಾಟರ್ ಸ್ಪಾಟ್ಸ್ ಅಂತ. ಈ ಥರ ನ್ಯೂ ಅಡಿಷನ್, ತುಂಬ ಚೆನ್ನಾಗಿದೆ. ನಾನು 15 ಡೇಸಿಂದ ಯೂಸ್ ಮಾಡ್ತಾ ಇದ್ದೀನಿ. ಇಲ್ಲಿ ನೋಡಿ, ಲಿಂಗಿಟ್ಟಿ ಹಿಂಗಂದ್ರೆ ಓಪನ್ ಆಗುತ್ತೆ, ಆ್ಯಂಡ್ ಈ ಥರ ಇದನ್ನು ಫುಲ್ ಕೆಳಗವರೆಗೂ ಮಾಡ್ಕೊಬೋದು. ಫಸ್ಟ್ ಒಂದು ಈ ಥರ ರ್ಯಾಕ್ ಬರುತ್ತೆ, ಇಲ್ಲಿ ನೀವೆಲ್ಲ ಪಾತ್ರೆನ ಜೋಡಿಸ್ಕೊಬೋದು. ಇಲ್ಲಿ ನೋಡಿ, ನೀವು ಸ್ಪೂನು ಇಲ್ಲ ನಿಮ್ಮ ಸೌಟು ಅದನ್ನೆಲ್ಲ ಇಟ್ಕೊಳ್ಳೋಕೆ ಈ ಥರ ಸಿಗುತ್ತೆ. ಆ್ಯಂಡ್ ಇದೆಲ್ಲ ನಿಮಗೆ ಹೇಗೆ ಬೇಕು ನೀವು ಹಾಗೆ ಅಡ್ಜಸ್ಟೇಬಲ್ ಮಾಡ್ಕೋಬೋದು. ಈ ಥರ ನೀವು ಬೌಲ್ಸ್ ಎಲ್ಲ ಇಡ್ತಾ ಇದ್ರೆ ಇದನ್ನು ಈ ಥರ ಕ್ಲೋಸ್ ಮಾಡ್ಕೊಬೋದು, ಇಲ್ಲ ಏನಾದರೂ ಪ್ಲೇಟ್ಸ್ ಎಲ್ಲ ಇಡ್ತಾ ಇದ್ರೆ ಯೂಸ್ ಮಾಡ್ಕೊಬೋದು ಈ ಥರ. ಆ್ಯಂಡ್ ಇಲ್ಲಿ ಫಿಕ್ಸ್ಡ್ ಬರುತ್ತೆ, ಇದೆಲ್ಲ ನೀವು ಲೋಟ ಬೌಲ್ಸ್ ಅದಕ್ಕೆಲ್ಲ ಇಟ್ಕೋಬೋದು, ಎಲ್ಲ ಥರ ಕಟ್ಲರೀಸ್ ಎಲ್ಲನೂ ಯೂಸ್ ಮಾಡ್ಬೋದು. ಇಲ್ಲಿ ಒಂದಿದೆ, ನನಗೆ ಹೇಗೆ ಜೋಡಿಸೋದು ಅನ್ನೋದನ್ನು ತೋರಿಸ್ತೀನಿ. ಫಸ್ಟು ರ್ಯಾಕ್ ಈ ಥರ ಬರುತ್ತೆ, ಆ್ಯಂಡ್ ಇಲ್ಲಿ ಕೆಳಗಡೆ ನೋಡಿದ್ರೆ ಈ ಥರ ಏನಂತೀರ ಫ್ಯಾನ್ ಅಂತ ಬರುತ್ತೆ, ಬ್ಲೇಡ್ ಅಂತ, ಇದರಲ್ಲೇ ನಿಮಗೆ ನೀರೆಲ್ಲ ಸ್ಪಾರ್ಕಲ್ ಆಗೋದು. ಆ್ಯಂಡ್ ನೆಕ್ಸ್ಟ್ ಇದೆ ಸೆಕೆಂಡ್ ರೋ, ಇದರಲ್ಲೂ ಅಷ್ಟೇ, ನೀವು ತಟ್ಟೆ ನಿಮ್ಮದು ಕಡಾಯಿ ಅದೆಲ್ಲನೂ ಇಲ್ಲಿ ದೊಡ್ಡ ದೊಡ್ಡ ಪಾತ್ರೆ ಎಲ್ಲ ಇಲ್ಲಾಗುತ್ತೆ. ಆ್ಯಂಡ್ ಇಲ್ಲಿ ನೋಡಿ, ಇಲ್ಲಿ ಕೂಡ ನಿಮಗೆ ಆ ಥರದ ಸೇಮ್ ಫ್ಯಾನ್ ಇದೆ. ಓಕೆ, ಆ್ಯಂಡ್ ಇಲ್ಲಿದೆಯಲ್ಲ, ಇದು ಬಂದುಬಿಟ್ಟು ಓಪನ್ ಮಾಡಿದ್ರೆ ನಿಮಗೆ ಸಾಲ್ಟ್, ನಾವು 15 ಡೇಸ್ ಆಯಿತು ಇನ್ನೂ ಹಾಗೆ ಇದೆ, ಒಂದು ಸ್ವಲ್ಪ ಖಾಲಿಯಾಗಿದೆ, ಇಲ್ಲಿ ಸಾಲ್ಟ್ ಆಗಿದೆ. ಆ್ಯಂಡ್ ಸಾಲ್ಟ್ ಅಂದರೆ ಡಿಶ್ ವಾಷರ್ ಸಾಲ್ಟ್ ಅಂತಲೇ ಬರುತ್ತೆ, ಅದು ಹೇಗಿರುತ್ತೆ ಏನೋ ಅಂತ ತೋರಿಸ್ತೀನಿ ನಾನು. ಆ್ಯಂಡ್ ಇಲ್ಲಿ ಬಂದರೆ ನಿಮ್ಮ ಊಟದಲ್ಲಿ ಏನಾದರೂ ಕರಿಬೇವು ಕೊತ್ತಂಬರಿ ಆ ಥರ ಏನಾದ್ರು ಇದ್ರೆ ಸಿಗಾಕೊಳ್ಳೋಕೆ ಫುಡ್ ವೇಸ್ಟ್ ಅಂತ ಇರುತ್ತೆ. ಇದರಿಂದ ನೀವು 15 ಡೇಸ್ ಒಂದು ವಾರಕ್ಕೆ ಒಂದು ಸತಿ ತತ್ತಿ ಕ್ಲೀನ್ ಮಾಡ್ಕೊಬೋದು ನೋಡಿ, ಈ ಥರ ತೆಗ್ದುಬಿಟ್ಟು ಫುಲ್ಲು ಕ್ಲೀನ್ ಮಾಡ್ಕೊಬೋದು. ಓಕೆ, ಇದನ್ನು ಕ್ಲೋಸ್ ಮಾಡ್ಬಿಡಿ. ಓಕೆ, ಇಲ್ಲಿ ನೋಡ್ಬೋದು ಈಗ ಆಲ್ರೆಡಿ ಒಂದು ಕರಿಬೇವೇನೋ ಇದಾಗಿದೆ. ಈಗ ನಾನು ಜೋಡಿಸ್ತೀನಿ ಟಕ ಟಕ ಅಂತ ಬೇಗ ಬೇಗ. ಓಕೆ, ಇದಕ್ಕೆ ಇನ್ನೊಂದು ಎಕ್ಸ್ಟ್ರಾ ಕೊಟ್ಟಿರ್ತಾರೆ, ಅದು ಬಂದ್ಬಿಟ್ಟು ಇದು, ಇದನ್ನು ನಿಮಗೆ ಡಿಶ್ ವಾಷರಲ್ಲೇ ಕೊಟ್ಟಿರ್ತಾರೆ. ಇದರಲ್ಲಿ ನೀವು ಸ್ಪೂನ್ಸು, ನೀವು ಟೀ ಸೋರ್ಸಿರೋದು, ಅನ್ನದ ಕೈ ಈ ಥರದ್ದು ಎಲ್ಲ ಇಟ್ಕೊಬೋದು. ಒಂದು 100 ಸ್ಪೂನ್ಸ್ ಇಟ್ಕೋಬೋದು ಹೇಳಬೇಕಂದ್ರೆ ನೋಡಿ, ಎಲ್ಲ ಟೀ ಸೋರ್ಸ್ ಇದೆಲ್ಲ ಹಾಗಾಗಿ ಇದೆ, ಅದನ್ನು ನಾನು ಹಾಗೆ ಇಡ್ತೀನಿ. ನಾನು ಇಲ್ಲಿ ನೋಡಿ, ಇಲ್ಲಿ ಇಲ್ಲಾಂದರೆ ಇಲ್ಲಿ ಕೆಳಗಡೆ ಒಂದು ಮೂಲೆಯಲ್ಲಿ ಈ ಥರ ಇಟ್ಬಿಡ್ಬೋದು. ನಿಮ್ದೇನೇ ಕಟ್ಲರೀಸು ಸ್ಪೂನ್ಸು ಎಲ್ಲ ಇದ್ದರೆ ಇದರಲ್ಲಿ ಹಾಕಿ ಇಟ್ಕೊಳ್ಳಿ. ಆ್ಯಂಡ್ ಇಲ್ಲಿ ನಾನು ಲೋಟ ಬಣ್ಣ ಇಡ್ತೀನಿ. ನೋಡ್ತಾ ಇರ್ಬೋದು ಎಲ್ಲ ಥರ ಸ್ಟೈನ್ಲೆಸ್ ಸ್ಟೀಲು ಆ್ಯಂಡ್ ಪಿಂಗಾಣಿ ಐಟಮು ಆ್ಯಂಡ್ ಗ್ಲಾಸ್ದು ಎಲ್ಲ ಮಿಕ್ಸ್ ಇಡ್ತಾ ಇದ್ದೀನಿ ನಾನು. ನೀವು ನಾ ಅಬ್ಸರ್ವ್ ಮಾಡ್ತಾ ಇರ್ಬೋದು, ನಾನು ಎಲ್ಲ ಲೋಟಗಳನ್ನೂ ಈ ಥರ ಉಲ್ಟಾ ಇಡ್ತಾ ಇದ್ದೀನಿ, ಉಲ್ಟಾ ಇಟ್ಟರೆ ಕ್ಲೀನಾಗಿ ವಾಶ್ ಆಗುತ್ತೆ ಅಂತ. ಆ್ಯಂಡ್ ಇದು ಬಂದ್ಬಿಟ್ಟು ಕುಕ್ಕುದು ಬೌಲ್, ಅವಳ ಬೌಲ್ ಇಲ್ಲಿ ಇಡ್ತೀನಿ. ಆ್ಯಂಡ್ ಇಲ್ಲಿ ನೋಡಿ, ನಾವೇನೋ ಕರಿ ಹಾಕೊಂಡಿದ್ವಿ ಅದು ಹಾಗೆ ಇದೆ, ಅದನ್ನು ಕೂಡ ಹಾಗೆ ಇಡ್ತೀನಿ. ನೋಡೋಣ ಎಷ್ಟು ಕ್ಲೀನ್ ಆಗುತ್ತೆ ಅಂತ. ಇದು ನಾವು ಎಗ್ ಬಾಯ್ಲ್ ಮಾಡೋದು ಏನಂತೀರ, ಇದನ್ನು ಅಲ್ಯೂಮಿನಿಯಂ ಅದನ್ನು ಕೂಡ ಇಡ್ತಾ ಇದ್ದೀನಿ. ಆ್ಯಂಡ್ ಇದು ನೋಡಿ, ಮೊಸರು ಬಜ್ಜಿ ಮಾಡಿದ್ದು ಹಾಗೆ ಇರುತ್ತೆ ಸ್ಟೈನ್ ಎಲ್ಲ. ಹೀಗೆ ಹೀಗೆ ನೀವು ಉಲ್ಟಾ ಮಾಡಿ ಮಾಡಿ ಇಡ್ಬೋದು.
ಆ್ಯಂಡ್ ಇದು ಬಂದ್ಬಿಟ್ಟು ನಾವು ಮಿಲ್ಕ್ ಶೇಕ್ ಆ್ಯಂಡ್ ಎಲ್ಲ ರುಬ್ಬಿರೋದು ಅದನ್ನು ಕೂಡ ನಾನು ಹೀಗೆ ಇಡ್ತೀನಿ ಬೌಲ್ಸ್ ನೀವು ತುಂಬ ಪಾತ್ರೆ ಇಡ್ಬೋದು ನಿಮ್ಮಲ್ಲಿ 4 to 5 ಮೆಂಬರ್ಸ್ ಇದ್ರೂ ಕೂಡ ನೀವು ಪಾತ್ರೆಗಳನ್ನ ಇದರಲ್ಲಿ ಇಟ್ಕೋಬೋದು ಇದೆಲ್ಲ ಪ್ಲೇಟ್ಸ್ನ ಕೂಡ ಇಡ್ತೀವಿ ಇಲ್ಲೊಂದು ಪ್ಲೇಟ್ ಇದೆ ಆ ಪ್ಲೇಟ್ ಕೂಡ ಇಲ್ಲಿಡ್ತೀನಿ ಆ್ಯಂಡ್ ಇಲ್ಲೊಂದು ಪ್ಲಾಸ್ಟಿಕ್ ಪ್ಲೇಟ್ ಇದೆ ಅದನ್ನು ಕೂಡ ಹೀಗಿಡ್ತೀನಿ ಇದು ಬೌಲ್ ಈ ಬೌಲ್ನ ಕೂಡ ಇದ್ರ ಮೇಲೆ ಕೂಡ ಹೀಗೆ ಇಡ್ತೀನಿ ಓಕೆ ಫಸ್ಟ್ ರೋ ಏನಿದೆ ಅದು ಆಯ್ತು ಈಗ ಸೆಕೆಂಡ್ ರೋಗೆ ಎಲ್ಲ ಜೋಡಿಸೋಣ ಇಷ್ಟು ತಟ್ಟೆ ಇದೆ ಇದರಲ್ಲಿ ಚಿಕ್ಕ ಚಿಕ್ಕ ತಟ್ಟೆ ಇದೆಯಲ್ಲ ಅದನ್ನೆಲ್ಲ ಇಲ್ಲಿ ಜೋಡಿಸ್ತೀನಿ ನೋಡಿ ಎಲ್ಲ ಹಾಗೆ ಇದೆ ಗಲೀಜು ಇದು ಬಂದ್ಬಿಟ್ಟು ನನ್ನ ರೋಬೋ ಕುಕ್ತು ಪ್ಲೇಟ್ ಅದನ್ನು ಇಡ್ತೀನಿ ಅಂಡ್ ಇದೆಲ್ಲ ದೊಡ್ಡ ತಟ್ಟೆ ಇದೆಲ್ಲ ಇಲ್ಲಿಡ್ತೀನಿ ನಾನ್ಸ್ಟಿಕ್ ಪ್ಯಾನ್ ಇನ್ನೊಂದು ಆಮ್ಲೆಟ್ ತವ ಇದೊಂದು ಬೌಲ್ ಇದೆ ಈ ಬೌಲ್ ಕೂಡ ಇಲ್ಲೇ ಇಡ್ತೀನಿ ಅಂಡ್ ಇದೊಂದೆರಡು ಪ್ಲಾಸ್ಟಿಕ್ ನಾನು ಯೂಸ್ ಮಾಡಿರೋದು ಅದನ್ನು ಕೂಡ ಹೀಗೆ ಮೇಲ್ಗಡೆ ಇಡ್ತೀನಿ ಓಕೆ ಇಟ್ಟಾಯಿತು ಕ್ಲೋಸ್ ಮಾಡೋಣ ಇದು ಇನ್ನೊಂದು ಇಂಪಾರ್ಟೆಂಟ್ ಸ್ಟೆಪ್ ಏನಂದರೆ ನೀವು ಪಾತ್ರೆಲ್ಲ ಇಟ್ಟಾದ್ಮೇಲೆ ಈ ಬ್ಲೇಡ್ನ ಒಂದು ಸತಿ ಹಿಂಗೆ ತಿರುಗಿಸ್ಬೇಕು ಅದು ತಿರುಗ್ತಾ ಇದೆ ಆ್ಯಂಡ್ ಅದಕ್ಕೆ ಯಾವುದೇ ಪಾತ್ರೆ ಟಚ್ ಆಗ್ತಾ ಇಲ್ಲ ಅಂತ ನೋಡಬೇಕು ನೋಡಿ ಇನ್ನೊಂದು ಸತಿ ಟಚ್ ಆಗ್ತಾ ಇಲ್ಲ ಇಲ್ಲಿ ಕೆಳಗಡೆ ಇದೆಯಲ್ಲ ಇದನ್ನ ಕೂಡ ನಾವು ತಿರುಗಿಸ್ ನೋಡಬೇಕು ಅದು ಕ್ಲೀನ್ ಆಗಿ ತಿರುಗ್ತಾ ಇದೆ ಯಾವ ಪಾತ್ರೆನು ಟಚ್ ಆಗ್ತಾ ಇಲ್ಲ ಅಂದ್ರೆ ಗುಟ್ಟುಕೋ ಓಕೆ ಅಂಡ್ ಇಲ್ಲಿಗ ನಾವು ಪೌಡರ್ನ ಇಲ್ಲಿ ಮೂರು ಬರುತ್ತೆ ನಾನು ಅಲ್ಲಿ ಆವಾಗಲೇ ಹೇಳಿದ್ನಲ್ಲ ಸಾಲ್ಟ್ ಅಂತ ಇದು ನಾವು ಈಗ ಸದ್ಯಕ್ಕೆ ಫಾರ್ಚೂನ್ದು ಯೂಸ್ ಮಾಡ್ತಾ ಇದೀವಿ ಇದು ನಾವು ಅವಾಗ ಹಾಕಿದ್ದು ಬರೀ 1 kg ಅಷ್ಟು ಆ್ಯಡ್ ಮಾಡಿದ್ವಿ ಯಾವುದೇ ಸೂಪರ್ ಮಾರ್ಕೆಟ್ಗೆ ಹೋದ್ರೂ ನಿಮಗೆ ಇದು ಸಿಗುತ್ತೆ ನೋಡಿ ನೀವು ನೋಡ್ಕೊಬೋದು ನಿಮಗೆ ಎಷ್ಟೊಂದು ಫಿನಿಶ್ ಬ್ರ್ಯಾಂಡು ಎಲ್ಲ ಸಿಗುತ್ತೆ ನಿಮ್ಗೆ ಯಾವ ಬೇಕನ್ನು ಪರ್ಚೇಸ್ ಮಾಡ್ಬೋದು ಆ್ಯಂಡ್ ಯಾವ ಥರ ಇರುತ್ತೆ ಅಂತ ಕೂಡ ನಾನು ನಿಮಗೆ ತೋರಿಸ್ತೀನಿ ನೋಡಿ ಈ ಥರ ಇರುತ್ತೆ ವೈಟ್ ಆಗಿ ಓಕೆ ಇದು ನಾನು ಇವಾಗ ಫಿಲ್ ಮಾಡಿದ್ದೆ ನೆಕ್ಸ್ಟು ಇದು ರಿನ್ಸೆಡ್ ಇದೇನೆ ನಿಮಗೆ ನಿಮಗೆ ಪಾತ್ರೆಗಳಿಗೆಲ್ಲ ತುಂಬಾ ಶೈನಿಂಗ್ ಕೊಡೋದು ಇದನ್ನು ಇಲ್ಲೇ ಆ್ಯಡ್ ಮಾಡಬೇಕು ನೀವು ಒಂದ್ಸತಿ ಆ್ಯಡ್ ಮಾಡಿಬಿಟ್ರೆ ತುಂಬ ದಿನ ಬರುತ್ತೆ ಅದು ಖಾಲಿಯಾದಾಗ ಹಾಕೊಬೋದು ತೋರಿಸ್ತೀನಿ ಓಕೆ ತುಂಬಾ ಇದೆ ಹೇಳಬೇಕು ಅಂದರೆ 15 days ಆಯಿತು ನೋಡಿ ಫುಲ್ ಆಯಿತು ಓಕೆ ನೆಕ್ಸ್ಟು ಕ್ಲೋಸ್ ಮಾಡೋಣ ಇಲ್ಲಿಗೆ ನಾನೀಗ ಸದ್ಯಕ್ಕೆ ಪೌಡರೇ ಯೂಸ್ ಮಾಡ್ತಾ ಇದ್ದೀನಿ ಫಾರ್ಚೂನ್ ಅವ್ರದೇನೆ ಟ್ಯಾಬ್ಲೆಟ್ಸ್ ಕೂಡ ಬರುತ್ತೆ ನೀವು ಅದನ್ನು ಯೂಸ್ ಮಾಡ್ಬೋದು ನಾನು ಸದ್ಯಕ್ಕೆ ಇದನ್ನೇ ಯೂಸ್ ಮಾಡ್ತಾ ಇದ್ದರಿಂದ ನಿಮಗೆ ತೋರಿಸ್ತೀನಿ ಇಲ್ಲಿ ಇಷ್ಟು ಹಾಕೋಣ ಹಾಕ್ಬಿಟ್ಟು ಕ್ಲೋಸ್ ಇಷ್ಟೇನೆ ಎಲ್ಲ ಲೋಡ್ ಆಯಿತು ನಿಮ್ಗೆ ಇನ್ನೂ ನೋಡಿ ಇಲ್ಲ ತುಂಬ ಜಾಗ ಇದೆ ನೀವು ಇನ್ನೂ 1-4 ತಟ್ಟೆ ಇಡ್ಬೋದು ಬೌಲ್ಸ್ ಇಡ್ಬೋದು ನಾವು ಇಬ್ಬರೇ ಇರೋದ್ರಿಂದ ನಮಗಿದು ಸಾಕಾಗುತ್ತೆ ನಾವು ಡೈಲಿ ಒನ್ಸ್ ಮಾತ್ರ ಯೂಸ್ ಮಾಡೋದು ಓಕೆ ಈಗ ಕ್ಲೋಸ್ ಮಾಡ್ತೀನಿ ಆ್ಯಂಡ್ ಇಲ್ಲಿ ಈ ಥರ ಒಂದು ಸ್ವಿಚ್ ಆನ್ ಮಾಡೋಣ ಈ ಥರ ಬರುತ್ತೆ ಓಕೆ ಇವಾಗ ಸುನಿ ನಿಮಗೆ ಕ್ಲೀನಾಗೆ ಇದರಲ್ಲಿರೋ ಆಪ್ಷನ್ ಬಗ್ಗೆ ಮಾಹಿತಿ ಕೊಡ್ತಾರೆ ಓಕೆ ಸ್ಟಾರ್ಟ್ ಬಟನ್
ಆಟೋಮ್ಯಾಟಿಕ್ ಅಂದ್ರೆ ಅಲ್ಲ ಅದೇ ಸೆಟ್ ಮಾಡ್ತೀವಿ ಆಟೋ ಸೆಟ್ ಆಗುತ್ತೆ ಅಂದ್ರೆ ಎಲ್ಲ ಫುಲ್ ಅದು ಕೆಪಾಸಿಟಿ ಎಷ್ಟು ಇದೆ ಯಾವ ತರ ಇದಿದೆ ಎಲ್ಲ ಸೆನ್ಸರ್ ಸೆನ್ಸರ್ ಇರುತ್ತೆ ಮೋಟರ್ ಒಳಗೆ ಅಂದ್ರೆ ಒಳಗಡೆ ಮಷಿನ್ ಒಳಗಡೆ ಆಟೋ ಅಂದ್ರೆ ಎಲ್ಲ ಫುಲ್ ಆಟೋಮ್ಯಾಟಿಕ್ ಆಗಿ ತಗೊಳುತ್ತೆ ನೀವು ಮ್ಯಾನ್ಯುಯಲ್ ಆಗಿ ಮಾಡಬೇಕಾದ್ರೆ ಇಂಟೆನ್ಸಿವ್ ಅಂದ್ರೆ ಜಾಸ್ತಿ ಪಾತ್ರೆಗಳು ಎಲ್ಲ ಮಿಕ್ಸ್ಡ್ ಹೆವಿ ಆಗಿರುತ್ತಲ್ಲ ಅದನ್ನ ಇಂಟೆನ್ಸಿವ್ ಡೆಲಿಕೇಟೆಡ್ ಅಂದ್ರೆ ಸೆರಾಮಿಕ್ ಪಾತ್ರೆಗಳು ಗ್ಲಾಸ್ ಗಾಜು ಸ್ವಲ್ಪ ಒಡೆದೋಗೋ ಪಾತ್ರೆಗಳು ಇರುತ್ತೆ ಅದನ್ನೆಲ್ಲ ಡೆಲಿಕೇಟ್ ಅಂದ್ರೆ ಸ್ವಲ್ಪ ಡೆಲಿಕೇಟ್ ಪಾರ್ಟ್ ಇರುತ್ತಲ್ಲ ಅದಕ್ಕೆ ಡೆಲಿಕೇಟ್ ಆಮೇಲೆ ಇದು ರಿಫ್ರೆಶ್ ನಿಮ್ಮನ್ನ ಆಲ್ರೆಡಿ ಯೂಸ್ ಮಾಡಿರ್ತೀರ ಹಬ್ಬಾಗೆ ಬಂತು ಅದು ಇದು ಬಂದಾಗ ತಿರ್ಗಾ ರಿಫ್ರೆಶ್ ಮಾಡ್ಕೋಬೇಕಂದಾಗ ಇದು ಈ ಬಟನ್ ಒತ್ತರ ಆಯ್ತು ಇಕೋ ಅಂದ್ರೆ ಫ್ರೆಂಡ್ಲಿ ಇಕೋ ಫ್ರೆಂಡ್ಲಿ ಅಂತಾರಲ್ಲ ಆತರ ಕಡಿಮೆ ಎಲ್ಲ ಫುಲ್ ಕಡಿಮೆ ಕಸ್ಟಮೈಸ್ ಮಾಡ್ಬಿಡುತ್ತೆ ಇದು ಈ ಆಪ್ಷನ್ ತಗೊಂಡಾಗ ಇದು ಟರ್ಬೋ ಎಕ್ಸ್ಪ್ರೆಸ್ ಅಂದ್ರೆ ಬೇಗ ಆಗಬೇಕು ಬೇಗ ಬೇಗ ಮಾಡ ಅಂದ್ರೆ ಇವಾಗ ಅರ್ಜೆಂಟ್ ಆಗಿ ಪಾತ್ರೆ ಹೊಳಿಬೇಕಾಯ್ತು ಅದಕ್ಕೆ ಟರ್ಬೋ ಹೊಡೆದ್ರೆ ಎಲ್ಲ ಫುಲ್ ಬೇಗ ಸ್ಪೀಡ್ ಅಲ್ಲಿ ಆಗುತ್ತೆ ಡ್ಯುವಲ್ ಝೋನ್ ಅಂದ್ರೆ ಇದು ಎರಡು ಎರಡು ಲೋಡ್ ಫುಲ್ ಜಾಸ್ತಿ ಇದ್ದಾಗ ಡ್ಯುವಲ್ ಝೋನ್ ಆಫ್ ಲೋಡ್ ಅಂದ್ರೆ ಕಗಡೆ ಮಾತ್ರ ಇಟ್ಟಿರ್ತಿರಲ್ಲ ಆಫ್ ಲೋಡ್ದು ಎನರ್ಜಿ ಸೇವ್ ನಿಮ್ಗೆಲ್ಲ ಗೊತ್ತಿರುತ್ತೆ ಎನರ್ಜಿ ಫುಲ್ ಎಲ್ಲ ಕಡಿಮೆ ಟೈಮಿಂಗ್ ತಗೊಂಡು ಎನರ್ಜಿ ಸೇವ್ ಮಾಡುತ್ತೆ ಇದು ಸ್ಟೀಮು ಸ್ಟೀಮ್ ಅಂದ್ರೆ ಪಾತ್ರೆಗಳಿಗೆಲ್ಲ ಸ್ಟೀಮ್ ಆಗುತ್ತೆ ಹೈ ಟೆಂಪರೇಚರ್ ಅಂದ್ರೆ ತುಂಬಾ ಹಾಟ್ ವಾಟರ್ ಅಲ್ಲಿ ಇದಾಗುತ್ತೆ ಎಕ್ಸ್ಟ್ರಾ ಡ್ರೈ ಅಂದ್ರೆ ಬೇಗ ಒಣಗುತ್ತೆ ಈ ಡಿಲೇ ಸ್ಟಾರ್ಟ್ ಆಲ್ರೆಡಿ ಎಲ್ಲ ಸೆಟ್ ಮಾಡಿ ಇಟ್ಟಿರ್ತೀರ ನಿಮ್ಗಿನ್ನು ಏನೋ ಹಾಕ್ಬೇಕಿತ್ತು ಅವಾಗ ಇದನ್ನ ಇಟ್ಕೊಂಡಿದ್ರೆ ತಿರ್ಗಾ ಓಪನ್ ಮಾಡಿ ಇದನ್ನ ನೀವು ತಿರ್ಗಾ ರಿಸ್ಟಾರ್ಟ್ ಮಾಡ್ಕೋಬಹುದು ಇವಾಗ ನಾವು ನಮ್ಗೆ ಟರ್ಬೋ ನಾವ್ ಯಾವ ಯೂಸ್ ಮಾಡೋ ಟರ್ಬೋ ಅದಕ್ಕೆ ಟರ್ಬೋ ಒತ್ತಿದೀವಿ ಟರ್ಬೋ ಒತ್ತಿ ಹೈ ಟೆಂಪರೇಚರ್ ಸ್ಟೀಮ್ ಮೂರು ಸೆಲೆಕ್ಟ್ ಮಾಡಿದೀವಿ ಎಕ್ಸ್ಟ್ರಾ ಡ್ರೈ ಅಂದ್ರೆ ಡ್ರೈ ಒಣಗತರ ಒಣಗಿರ್ಬೇಕಲ್ಲ ಅಷ್ಟರಲ್ಲಿ ಹೈ ಟೆಂಪರೇಚರ್ ಬಿಸಿ ನೀರಲ್ಲಿ ಸ್ಟೀಮ್ ಅಂದ್ರೆ ಹಬೆ ಅಂದ್ರೆ ಇವಾಗ ವೈರಸ್ ಅದು ಕೊರೋನಾ ಸೀಸನ್ ಅಲ್ವಾ ಅದಕ್ಕೆ ಸ್ಟೀಮ್ ಅಂದ್ರೆ ಲಾಸ್ಟ್ ಅಲ್ಲಿ ಎಲ್ಲ ಇದು ಮಾಡ್ಬಿಟ್ಟು ಸ್ಟೀಮ್ ಅಲ್ಲಿಂದ ಎಲ್ಲ ಎಲಿಮಿನೇಟ್ ಮಾಡೋ ತರ ಮಾಡ್ಕೊಂಡು ಸ್ಟಾರ್ಟ್ ಹೊತ್ತಿ ಸ್ಟಾರ್ಟ್ ಹೊತ್ತದಾಗ ಟೂ ಅವರ್ಸ್ ಟೂ ಮಿನಿಟ್ಸ್ ತಗೊಂಡಿರ್ತೀವಿ ನಾವು ನೀರ್ಗೆ ಈ ತರ ಕನೆಕ್ಷನ್ ತಗೊಂಡಿದ್ವಿ ನೀರ್ನ ಕೂಡ ಆನ್ ಮಾಡ್ತೀನಿ ಅಂಡ್ ಈ ತರ ಇದೆ ಅಂಡ್ ಇವಾಗ ಇದ್ರಲ್ಲಿರೋ ನೀರೆಲ್ಲ ಹೋಗ್ಬೇಕಲ್ವಾ ಇಲ್ಲಿ ನೋಡಿ ಈ ತರ ಒಂದು ಪೈಪ್ ಬಿಟ್ಟಿದ್ದೀನಿ ಈ ಪೈಪ್ನ ಶಿಂಕ್ಗೆ ಕನೆಕ್ಟ್ ಮಾಡಿದ್ದೀನಿ ನಾವು ಇದನ್ನು ಹಾಲಲ್ಲೇ ಇಟ್ಕೊಂಡಿರೋದ್ರಿಂದ ನಾವು ಈ ಥರ ಸೆಟಪ್ನ ಮಾಡ್ಕೊಂಡಿದ್ದೀವಿ ನಿಮಗೆ ಡಿಶ್ ವಾಷರ್ ಇಟ್ಕೊಳ್ಳೋದಕ್ಕೇ ಬಾಲ್ಕನಿ ಇದೆ ಪ್ಯಾಸೇಜ್ ಇದೆ ಅಂದರೆ ನೀವು ಅದನ್ನು ಕೂಡ ಅಲ್ಲೇ ಕೂಡ ನೀವು ಇಟ್ಕೊಬೋದು ಆ್ಯಂಡ್ ಈ ಥರ ಇದೆ ಸ್ಟೈನ್ಲೆಸ್ ಸ್ಟೀಲ್ ಆಗಿರೋದ್ರಿಂದ ನಮಗೆ ಹಾಲಲ್ಲೂ ಕೂಡ ಸಖತ್ತಾಗಿ ಲುಕ್ಕಾಗೆ ಕಾಣಿಸ್ತಾ ಇದೆ ಆ್ಯಂಡ್ ಇದಕ್ಕೆ 10 ಇಯರ್ಸ್ ಮೋಟರ್ ವ್ಯಾರಂಟಿ ಇದೆ ಆ್ಯಂಡ್ 2 ಇಯರ್ಸ್ ಫುಲ್ ಬಾಡಿ ಪಾರ್ಟ್ಸ್ಗೆ ಓಕೆ ಇದೇ ಪ್ರಾಡಕ್ಟ್ಸ್ ನಾನು ಯೂಸ್ ಮಾಡಿರೋದು ಇನ್ನೊಂದ್ಸತಿ ತೋರಿಸ್ತೀನಿ ತುಂಬ ಬ್ರ್ಯಾಂಡ್ಸ್ ಇದೆ ನೀವು ಚೆಕ್ ಮಾಡ್ಬೋದು ಥ್ಯಾಂಕ್ಸ್ ಫಾರ್ ದ ಡೆಮೋ ಈ ಥರ ಆಗ 2 ಅವರ್ಸ್ ಬಿಡೋಣ ಇದು ಕ್ಲೀನಾಗೆ ಪಾತ್ರೆ ಆಗಿರುತ್ತೆ ಹೇಗಾಗಿರುತ್ತೆ ಏನಂತ ನಾನು ಓಪನ್ ಮಾಡಿ ನಿಮಗೆ ಕ್ಲೀನಾಗಿ ತೋರಿಸ್ತೀನಿ ಕೋಕಾ ಕೋಕೋ ನಮ್ಮ ಕಡೆ ಹಾಕ್ಬಿಡೋಣ ಬಿಳಿ ಓಕೆ ಆಫ್ ಆಗಿದೆ ಈಗ ಓಪನ್ ಮಾಡೋಣ ನೋಡಿ ಹೇಗೆ ಸ್ಟೀಮ್ ಬರ್ತಾ ಇರುತ್ತೆ ಓಕೆ ಆ್ಯಂಡ್ ಫಸ್ಟು ಈ ಗ್ಲಾಸ್ ಮೇಲೆಲ್ಲ ನೀರಿದ್ದೇ ಇರುತ್ತೆ ಬಟ್ ಈ ಸ್ಟೀಲ್ ಮೇಲೆಲ್ಲ ನಿಮಗೆ ನೀರಿರೋದಿಲ್ಲ ಡ್ರೈ ಆಗುತ್ತೆ ಇಲ್ಲೇ ಬಿಡ್ಬೋದು ಇನ್ನೊಂದು ಹಾಫ್ ಆನ್ ಅವರ್ ಬಿಟ್ಟು ನೀವು ಜೋಡಿಸ್ಕೋಬೋದು ಅವಾಗಷ್ಟು ಫುಲ್ಲು ಎಲ್ಲ ನೀರೂ ಆಗಿರುತ್ತೆ ನಾನು ತೋರಿಸ್ತಾ ಇದ್ದೀನಿ ಸುಮ್ಮನೆ ಹೇಗೆ ಕ್ಲೀನ್ ಆಗಿದೆ ಏನು ಅಂತ ನಮ್ಮ ಕಾಫಿ ಮಕ್ಸ್ ಆ್ಯಂಡ್ ಇದು ನಾನು ನಿಮಗೆ ತೋರಿಸಿದ್ದೆ ನಾನು ಮೊಸರು ಬಜ್ಜಿ ಮಾಡಿದ್ದು ಗ್ಲಾಸು ಹಾಗೆ ಇದೆ ಆ್ಯಂಡ್ ಇದು ನೋಡಿ ಅದೇನೋ ಗ್ರೇವಿ ಇತ್ತಲ್ಲ ಅದು ಬೌಲ್ಸ್ ಇದೆಲ್ಲ ಆ್ಯಂಡ್ ಇದು ಬಂದ್ಬಿಟ್ಟು ನಮ್ಮ ಜೂ ಅಥವಾ ಕೂಕು ಬೌಲು ಜೂ ಅಂತ ಇದ್ದೀನಿ ಇದನ್ನು ಹೇಳಬೇಕು ನಿಮಗೆ ಈ ಥರ ಅಲ್ಯೂಮಿನಿಯಂ ಇಟ್ಟರೆ ಈ ಥರ ಆಗುತ್ತೆ ಪಾತ್ರೆ ಸೊ ಅಲ್ಯೂಮಿನಿಯಂ ಜಾಸ್ತಿ ಯೂಸ್ ಮಾಡಬೇಡಿ ನಾವು ಬರೀ ಎಗ್ ಬಾಯ್ಲ್ ಮಾಡೋಕ್ಕೆ ಕೂಕುಗೆ ಅಂತ ಮಾತ್ರ ಈ ಬೌಲ್ನ ಇಟ್ಕೊಂಡಿದ್ದೀವಿ ನಮ್ಮ ಹತ್ರ ಇದು ಬಿಟ್ಟರೆ ಬೇರೆ ಯಾವುದು ಜಾಸ್ತಿ ಇಲ್ಲ ಅಲ್ಯೂಮಿನಿಯಂ ಆ್ಯಂಡ್ ಇದು ಐಕ್ಯಾದಲ್ಲಿ ತೊಗೊಂಡಿದ್ದು ಇದು ಅಷ್ಟೇ ಎಷ್ಟು ಕ್ಲೀನ್ ಆಗಿದೆ ನೋಡಿ ಹೊಸ ಥರ ಆಗಿದೆ ಓಕೆ ಸೆಕೆಂಡ್ ರೌಂಡ್ ನೋಡೋಣ
ಓಕೆ ನೋಡಬಹುದು ಈಗ ಫಸ್ಟ್ ಟೀ ಇದು ತೋರಿಸ್ತೀನಿ ಹೊಸ ತರ ಆಗಿದೆ ನೋಡಿ ಓಕೆ ಚಾಕು ನೋಡಿ ಓ ಮೈ ಗಾಡ್ ಅಂಡ್ ಸ್ಪಾಚುಲಾ ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ ಅಂಡ್ ಸ್ಪೂನ್ ಗಳು ನೋಡಬಹುದು ತಟ್ಟೆ ನೋಡೋಣ ಊಟ ತಟ್ಟೆ ನಾನು ರಾಗಿ ತಕ್ಷಣ ಓಪನ್ ಮಾಡಿದ್ದೀನಿ ಸೋ ನಿಮಗೆ ಸ್ವಲ್ಪ ನೀರ್ ನೀರ್ ಅನಿಸ್ತಾ ಇದೆ ನೀವು ಒಂದು 15 20 ಮಿನಿಟ್ಸ್ ಓಪನ್ ಆದ್ಮೇಲೆ ಓಪನ್ ಮಾಡಿದ್ರೆ ಒಂದು ಚೂರುನು ನೀರ್ ಕೂಡ ಇರೋದಿಲ್ಲ ನೋಡಿ ಇದೆಷ್ಟು ಕ್ಲೀನ್ ಆಗಿ ಕ್ಲೀನ್ ಆಗಿದೆ ತುಂಬಾ ದಿನ ಆಯ್ತು ಇದನ್ನ ತಗೊಂಡು ಆಲ್ಮೋಸ್ಟ್ 1 2 ಇಯರ್ಸ್ ಆಗಿರಬಹುದು ಅದ ತಗೊಂಡು ಅಂಡ್ ಇದು ನೋಡಿ ಇದರಲ್ಲೇ ಒಂದು 15 20 ಮಿನಿಟ್ಸ್ ಬಿಟ್ಬಿಟ್ಟು ಆಮೇಲೆ ತಕ್ಕಬಹುದು ನಾನು ಯೂಶುವಲಿ ರಾತ್ರಿ ಹೊತ್ತು ಇದನ್ನ ಹಾಕಿ ಇಟ್ಬಿಡ್ತೀನಿ ಬೆಳಗ್ಗೆ ತಗಿಯೋ ಅಷ್ಟಕ್ಕೆ ಒಂದೇ ಒಂದು ಡ್ರಾಪ್ ಕೂಡ ನೀರು ಇರೋದಿಲ್ಲ ಆ ತರ ಫುಲ್ಲನು ಡ್ರೈ ಆಗುತ್ತೆ ಇನ್ನೊಂದು ನಾನು ತೋರಿಸ್ತೀನಿ ನೀವೇನಾದರೂ ಬೌಲ್ಸ್ ನ ಹೀಗೆ ಇಟ್ರೆ ಈ ಗಿಡ ಬದಲು ಹೀಗೆ ಇಟ್ರೆ ಈ ತರ ಆಗುತ್ತೆ ಇಲ್ಲಿ ನೋಡಿ ನೀರು ಇದೆಲ್ಲ ಈ ತರ ಆಗುತ್ತೆ ಅದಕ್ಕೆ ಎಲ್ಲಾ ಪಾತ್ರೆ ನೀವು ಏನಂತೀರಾ ಈ ತರ ದಬಾಕ್ಬಿಟ್ಟು उल्टा माड़ी इडबेकु इल्लांद्रे अदर मेले नीर इरुत्ते इदेल्ला नानु ब्लेड्स एल्ला क्लीन आगली अंदुबिट्टु ई तर इट्टिदे हागागि अदर मेले मात्र नीर इदे अदु बिट्टि बेरे यावदरल्लू नीर इल्ल नोडबहुदु कप्पल्लेल्ल नीर इल्ल ಓಕೆ ಗೈಸ್ ನೋಡಿದ್ರಲ್ಲ ಹೇಗೆ ಕ್ಲೀನ್ ಆಯ್ತು ಅಂತ ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ ನಾನು ಮೊನ್ನೆ ಕಬಾಬ್ ಬಿರಿಯಾನಿ ಎಲ್ಲಾ ಮಾಡಿದೆ ಅದನ್ನೆಲ್ಲ ಹಾಕಿದೆ ಅದೆಲ್ಲ ಹಾಕ್ತಾಗ ಆಟೋ ಸೆಲೆಕ್ಟ್ ಮಾಡ್ಕೋಬೇಕು ತುಂಬಾ ಜಿಡ್ಡು ಅಂಡ್ ತುಂಬಾ ಫ್ರೈಯಿಂಗ್ ಎಲ್ಲಾ ಮಾಡಿರೋ ದೊಡ್ಡ ದೊಡ್ಡ ಪಾತ್ರೆಗಳೆಲ್ಲ ಇದ್ದಾಗ ಆಟೋ ಸೆಲೆಕ್ಟ್ ಮಾಡ್ಕೊಳ್ಳಿ ಇಲ್ಲ ತುಂಬಾ ಈ ಗ್ಲಾಸ್ ಬೌಲ್ಸ್ ಪಿಂಗಾಣಿ ಐಟಂ ಎಲ್ಲ ಇದೆ ಅಂದ್ರೆ ಡೆಲಿಕೇಟ್ ಅಂತ ಇದೆ ನೀವು ಯಾವ ತರ ಪಾತ್ರೆ ಹಾಕ್ತೀರಾ ನೋಡಿ ಆ ತರ ಆಪ್ಷನ್ ಆ ಕ್ಲಿಕ್ ಮಾಡ್ಕೊಂಡ್ರೆ ನಿಮಗೆ ಪಾತ್ರೆ ಕ್ಲೀನ್ ಆಗಿ ಕ್ಲೀನ್ ಆಗುತ್ತೆ ಅಂಡ್ ನಿಜ ಹೇಳಬೇಕು ಅಂದ್ರೆ 15 ಡೇಸ್ ಆಯ್ತಾ ನಾನು ಒಂದೇ ಒಂದು ಸ್ಪೂನ್ ಕೂಡ ತೊಳ್ಳಲಿಲ್ಲ ನನಗೆ ಅಷ್ಟು ಹೆಲ್ಪ್ ಆಗ್ತಾ ಇದೆ ಅಂಡ್ ತುಂಬಾ ಕ್ಲೀನ್ ಆಗಿ ಕ್ಲೀನ್ ಆಗ್ತಾ ಇದೆ ಒಂದು ವಾಟರ್ ಮಾರ್ಕ್ ಕೂಡ ಅದರ ಮೇಲೆ ಇರೋದಿಲ್ಲ ಸ್ಪಾಟ್ಸ್ ಕೂಡ ಇರೋದಿಲ್ಲ ಸೋ ಸಕ್ಕತ್ ಇಷ್ಟ ಆಗಿದೆ ಅಂಡ್ ಇನ್ನೊಂದೇ ಒಂದು ನಾನು ಹೇಳಬೇಕು ನಾನು ಯಾರಿಗೂ ಫೋರ್ಸ್ ಮಾಡ್ತಾ ಇಲ್ಲ ಒಬ್ರು ಕಮೆಂಟ್ ಮಾಡಿದ್ರು ನೀವು ತಗೋತೀರಾ ಅದು ನೋಡಿ ನಮ್ಮ ಹೆಂಡತಿ ನಮಗೆ ಹಿಂಸೆ ಮಾಡ್ತಾರೆ ಅಂತ ಸೋ ಸಾರಿ ನಾನು ಯಾರಿಗೂ ತಗೊಳ್ಳಿ ಅಂತ ಹೇಳ್ತಾ ಇಲ್ಲ ಹೇಳೋದು ಇಲ್ಲ ನಿಮಗೆ ಬೇಕಾ ನೀವು ಗಂಡ ಹೆಂಡತಿ ಇಬ್ರು ಕೂತ್ಕೊಂಡು ಯೋಚನೆ ಮಾಡಿ ತಗೊಳ್ಳಿ ಯಾಕಂದ್ರೆ ಇದೊಂದು ಲಾರ್ಜ್ ಅಮೌಂಟ್ ಆಗುತ್ತೆ ಅದು ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆಲ್ಲ ಇಷ್ಟು ದೊಡ್ಡ ಅಮೌಂಟ್ ನಿಜವಾಗ್ಲೂ ದೊಡ್ಡದು ನೀವು ಕೂತ್ಕೊಂಡು ಡಿಸೈಡ್ ಮಾಡಿ ನಾನು ಹೇಳೋದಂದ್ರೆ ಕರೆಂಟ್ ಬಿಲ್ ನಿಮಗೆ ಒಂದು 200 ರೂಪಾಯಿಂದ 300 ರೂಪಾಯಿ ಎಕ್ಸ್ಟ್ರಾ ಬರುತ್ತೆ ಒಂದು ತಿಂಗಳಿಗೆ ಅಂಡ್ ವಾಟರ್ ಅಷ್ಟೇ ನೀವು ಎಷ್ಟು ಪಾತ್ರೆ ಮಾಮೂಲಿ ಸಿಂಕ್ ಅಲ್ಲಿ ನೀವು ತೊಳೆದಾಗ ಎಷ್ಟು ಯೂಸ್ ಆಗುತ್ತೋ ಅಷ್ಟೇ ನೀರು ಯೂಸ್ ಆಗೋದು ನಿಮಗೆ ಎಕ್ಸ್ಟ್ರಾ ವಾಟರ್ ಬಿಲ್ 1 ರೂಪಾಯಿ ಕೂಡ ಎಕ್ಸ್ಟ್ರಾ ಬರೋದಿಲ್ಲ ಹೇಳಬೇಕಂದ್ರೆ ಅಂಡ್ ಪೌಡರ್ ಪೌಡರ್ಗೆ ತಿಂಗಳಿಗೆ ಒಂದು 200 ರಿಂದ 300 ರೂಪಾಯಿ ಆಗುತ್ತೆ ನೀವು ಈ ವಿಮ್ ಜೆಲ್ಲೋ ಇಲ್ಲಾಂದ್ರೆ ಸಬಿನಾ ಅದೆಲ್ಲ ಏನು ತಗೋತಿದ್ದೀರಾ ಅದೇ ನೀವು ದುಡ್ಡಿಗೆ ಈ ಪೌಡರ್ನ ತಗೋಬಹುದು ಅಂಡ್ ಈ ಸಾಲ್ಟ್ ಮತ್ತೆ ರಿನ್ಸೆಡ್ ಇದೆಯಲ್ಲ ಅದನ್ನ ನೀವು 6 ಮಂತ್ಸ್ ಒನ್ಸ್ ಇನ್ವೆಸ್ಟ್ಮೆಂಟ್ ಮಾಡ್ತಾರ ಅದು ನಿಮಗೆ ಪ್ರತಿ ತಿಂಗಳು ಅದನ್ನೇನು ತಗೊಳ್ಳೋ ಅವಶ್ಯಕತೆ ಇಲ್ಲ ಸೊ ನಿಮಗೆ ಎಕ್ಸ್ಟ್ರಾ ಅಂದರೆ ನನ್ನ ಪ್ರಕಾರ ಒಂದು ಎಲ್ಲ ಟೋಟಲ್ ಒಂದು 500 ರೂಪೀಸ್ ಖರ್ಚಾಗುತ್ತೆ ನೀವು ಅದೇ ಒಬ್ಬರನ್ನ ಕೆಲಸಕ್ಕೆ ಇಟ್ಕೋತೀನಿ ಪಾತ್ರೆ ತೊಳೆಯೋಕ್ಕೆ ಒಂದು ತಿಂಗಳಿಗೆ ಅಂದರೆ ಎಷ್ಟು ಕೇಳ್ತಾರೆ ಗೊತ್ತಾ ಬೆಂಗಳೂರಲ್ಲಿ ನನ್ನ ಪ್ರಕಾರ ಯಾವಾಗ ಬೇಕಾದರೂ ನೀವು ಹಾಕೋಬಹುದು ಡಿಶ್ ವಾಷರ್ಗೆ ರಾತ್ರಿ ಹಾಕ್ಬಿಟ್ಟು ಬೆಳಗ್ಗೆ ನೀವು ಎದ್ಬಿಟ್ಟು ಎಲ್ಲ ಜೋಡಿಸ್ಕೋಬೋದು ಸೊ ನನ್ನ ಪ್ರಕಾರ ನನಗೆ ತುಂಬ ಯೂಸ್ಫುಲ್ ಆಗಿದೆ ನೀವು ತಗೊಳ್ಳುವಾಗ ಸ್ವಲ್ಪ ರಿಸರ್ಚ್ ಮಾಡಿ ಯೋಚನೆ ಮಾಡಿ ತಗೊಳ್ಳಿ ಆ್ಯಂಡ್ ನಾನು ಯಾರಿಗೂ ತಗೊಳ್ಳಿ ಅಂತ ಹೇಳ್ತಾ ಇಲ್ಲ ಇದೊಂದು ನಾನು ಕ್ಲಿಯರ್ ಮಾಡ್ಬಿಡ್ತೀನಿ ಯಾರಿಗೂ ತಗೊಳ್ಳಿ ಅಂತ ಹೇಳ್ತಾ ಇಲ್ಲ ಪ್ರಾಡಕ್ಟ್ ಚೆನ್ನಾಗಿದೆ ನನಗೆ ಹೆಲ್ಪ್ ಆಗಿದೆ ಅಂತ ಮಾತ್ರ ನಾನು ಹೇಳ್ತಾ ಇದ್ದೀನಿ ನಾನೊಬ್ಳು ಯೂಟ್ಯೂಬರ್ ನಾನು ರಿವ್ಯೂ ಕೊಡೋದು ನನ್ನ ಕೆಲಸ ತಗೊಳ್ಳೋದು ಬಿಡೋದು ನಿಮಗೆ ಬಿಟ್ಟಿದ್ದು ನಾನು ಯಾರಿಗೂ ಯಾವತ್ತೂ ಯಾವುದೇ
ಒಂದು ಲಿಪ್ಸ್ಟಿಕ್ ತಗೊಂಡಾಗ ಚೆನ್ನಾಗಿದೆ ನಿಮಗೆ ಬೇಕಂದ್ರೆ ತಗೊಳ್ಳಿ ಇದನ್ನೇ ನಾನು ಹೇಳೋದು ನೀವು ತಗೊಳ್ಳಲೇಬೇಕು ಅಂತ ನಾನು ಯಾವತ್ತೂ ಹೇಳಿಲ್ಲ ಹೇಳೋದು ಇಲ್ಲ ನಾನು ಯಾಕಂದ್ರೆ ನಿಮಗೆ ಏನು ಬೇಕು ಅನ್ನೋ ಅದು ನಿಮಗೆ ಗೊತ್ತಿರುತ್ತೆ ನಿಮಗೆ ಏನು ಬೇಕು ಅಂತ ನೀವು ಡಿಸೈಡ್ ಮಾಡಿ ನಾನು ಡಿಸೈಡ್ ಮಾಡಕಾಗಲ್ಲ ನಾನು ಬರಿ ಈ ಏನಂತೀರ ರಿವ್ಯೂ ನಿಮಗೆ ಈ ತರ ಒಂದು ಪ್ರಾಡಕ್ಟ್ ಇದೆ ಇಷ್ಟು ಚೆನ್ನಾಗಿದೆ ಅದನ್ನ ಮಾತ್ರ ನಾನು ಹೇಳೋದು ಒಬ್ರು ಸುಮ್ಮನೆ ಏನೋ ಕಾಮೆಂಟ್ ಮಾಡಿದ್ರು ತುಂಬಾ ಚೆನ್ನಾಗಿ ತುಂಬಾ ಕಾಮೆಂಟ್ ಮಾಡಿದ್ರಿ ನಾವು ಡಿಶ್ವಾಶರ್ ತಗೊಂಡ್ವಿ ಅಂದಾಗ ಬೇಕಿತ್ತು ಅದು ಇದು ಅಂತ ನನಗೆ ಅನ್ಸುತ್ತೆ ಬೇಕು ಅಂತ ಯಾಕಂದ್ರೆ ಇವಾಗ ಗಂಡ ಹೆಂಡತಿ ಇಬ್ಬರ ಕೆಲಸಕ್ಕೆ ಹೋಗಿರ್ತಾರೆ ಬಂದ್ಬಿಟ್ಟು ಈ ಪಾತ್ರೆ ತೊಳ್ಕೊಂಡು ಬಟ್ಟೆ ಒಕ್ಕೊಂಡು ತುಂಬಾ ಅಲ್ಲೂ ಕೆಲಸ ಮಾಡಿ ಮನೆಯಲ್ಲಿ ತುಂಬಾ ಕೆಲಸ ಅನ್ಸುತ್ತೆ ಅವಾಗ ವಾಷಿಂಗ್ ಮಿಷಿನ್ ಡಿಶ್ವಾಶರ್ ಅದೆಲ್ಲ ಇದ್ರೆ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಅಂಡ್ ಮನೆಯಲ್ಲಿ ಒಂದು 5-6 ಜನ ಇದ್ದಾಗ ಯಾವ್ದಾದ್ರು ಹಬ್ಬ ದಿನ ಏನಾದ್ರು ಬಂದಾಗ ಎಷ್ಟು ಪಾತ್ರೆ ಇರುತ್ತೆ ಆ ಪಾತ್ರೆದೇ ಒಂದು ದೊಡ್ಡ ತಲೆನೋವಾಗಿರುತ್ತೆ ಅಂತವ್ರಿಗೂ ಇದು ಬೇಕಾಗಿರಬಹುದು ಸೋ ತುಂಬಾ ಜನಕ್ಕೆ ಇದು ಬೇಕು ಅಂಡ್ ಅದಕ್ಕೇನೆ ಮಾರ್ಕೆಟ್ ಅಲ್ಲಿ ಈ ತರದ ಒಂದು ಪ್ರಾಡಕ್ಟ್ ನ ಬಿಟ್ಟಿರ್ತಾರೆ ಸೋ ತಗೊಳ್ಳುವಾಗ ನಿಮಗೆ ಬಿಟ್ಟಿದ್ರು ತಗೊಳ್ಳೋದು ಬಿಡೋದು ಅಷ್ಟೇ ಇದನ್ನು ಆಡ್ ಮಾಡಬೇಕಿತ್ತು ಚಿಕ್ಕದಾಗಿ ನಾನು ತುಂಬಾ ಡ್ರ್ಯಾಗ್ ಮಾಡೋದಿಲ್ಲ ನಾನು ಆಲ್ರೆಡಿ ಇದ್ರ ಬಗ್ಗೆ ಒಂದು 2 ಸತಿ ಮಾತಾಡ್ಬಿಡ್ತೀನಿ ಸೋ ಇದೊಂದು ಆನೆಸ್ಟ್ ರಿವ್ಯೂ ಹೇಗೆ ಕ್ಲೀನ್ ಮಾಡ್ತು ಅಂಡ್ ನಾವು ಹೇಗೆ ಅದನ್ನ ಯೂಸ್ ಮಾಡ್ತಾ ಇದ್ದೀವಿ 15 ಡೇಸ್ ಇಂದ ಅನ್ನೋದನ್ನ ನಾನು ಒಂದು ವಿಡಿಯೋ ಮಾಡಿ ನಿಮಗೆ ಶೇರ್ ಮಾಡ್ಕೊಂಡೆ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಶೇರ್ ಅಂಡ್ ಕಮೆಂಟ್ ನಾನು ಆಗಲೇ ಹೇಳಿದಂಗೆ ಇನ್ನೂ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಓಕೆ ಮಿಸ್ ಮಾಡಬೇಡಿ ನಾನು ಸಿಗ್ತೀನಿ ನಾಳೆ ವಿಡಿಯೋದಲ್ಲಿ ಬಲ ಬೈ ಲಾಟ್ಸ್ ಆಫ್ ಲವ್